ಪ್ರಪಂಚದಲ್ಲೇ ಅತ್ಯಂತ ಅಳಿಯದಾದ ಈಗಲೂ ನಡೆಯುತ್ತಿರುವ ಏಕೈಕ ಮೋಟಾರ್ ಸೈಕಲ್ ಕಂಪನಿ ಇದು 1901 ರವರೆಗೆ ಈ ರಾಯಲ್ ಎನ್ಫೀಲ್ಡ್ ಕಂಪನಿ ದ ಇಂಗ್ಲೆಂಡ್ ಸೈಕಲ್ ಕಂಪನಿಯ ಹೆಸರಿನಿಂದ ಸೈಕಲ್ ಮತ್ತು ಲಾನ್ ಮೂವರ್ಸ್ ನ ತಯಾರ ಮಾಡುತ್ತಿತ್ತು 1901 ನೇ ವರ್ಷದಲ್ಲಿ ಈ ಕಂಪನಿ ಮೊಟ್ಟಮೊದಲ ಮೋಟಾರ್ ಸೈಕಲ್ ಅನ್ನು ತಯಾರ ಮಾಡುತ್ತೆ ಈ ಕಂಪನಿ ಮೊದಲು ಇಂಗ್ಲೆಂಡ್ ನಲ್ಲಿ ಸ್ಟಾರ್ಟ್ ಆಯಿತು ಮೊದಲನೇ ಪ್ರಪಂಚ ಯುದ್ಧದ ಸಮಯದಲ್ಲಿ ಈ ಕಂಪನಿ ರಷ್ಯನ್ ಸೈನಿಕರು ತಮ್ಮ ಮಷಿನ್ ಗನ್ನುಗಳನ್ನು ಸುಲಭವಾಗಿ ತೆಗೆದುಕೊಂಡು ಹೋಗಲು ಬೈಕ್ ಗಳನ್ನು ತಯಾರು ಮಾಡುತ್ತೆ ಎರಡನೇ ಪ್ರಪಂಚ ಯುದ್ಧದ ಸಮಯದಲ್ಲಿ ರಾಯಲ್ ಎನ್ಫೀಲ್ಡ್ ಫ್ಲೇಯಿಂಗ್ ಫ್ಲೇ ಅನ್ನೋ ಹೆಸರಿನಿಂದ ಒಂದು ಲೈಟ್ ವೇಟ್ ಮೋಟಾರ್ ಸೈಕಲ್ ಅನ್ನು ತಯಾರು ಮಾಡುತ್ತೆ ಯುದ್ಧದ ಸಮಯದಲ್ಲಿ ಪ್ಯಾರಾಚೂಟ್ ಸಹಾಯದಿಂದ ವಿಮಾನಗಳಿಂದ ಭೂಮಿ ಮೇಲೆ ಇಳಿಸಲು ಇದನ್ನ ತಯಾರು ಮಾಡುತ್ತಾರೆ ಇದು 125 ಸಿಸಿ 60 ಕೆಜಿ ಬೈಕ್ 1953 ರಲ್ಲಿ ಇಂಡಿಯನ್ ಆರ್ಮಿ ಬಾರ್ಡರ್ ಸೈನಿಕರಿಗಾಗಿ ಬೈಕ್ ಗಳನ್ನು ಖರೀದಿ ಮಾಡಬೇಕು ಅಂತ ಅನ್ಕೊಳ್ಳುತ್ತೆ ಇವರಿಗೆ ರಾಯಲ್ ಎನ್ಫೀಲ್ಡ್ ಬೈಕ್ ಗಳು ಬಿಟ್ಟು ಬೇರೆ ಯಾವ ಕಂಪನಿಯ ಬೈಕ್ ಗಳು ಸರಿ ಅಂತ ಅನಿಸಲಿಲ್ಲ ಅದೇ ವರ್ಷದಲ್ಲಿ ರಾಯಲ್ ಎನ್ಫೀಲ್ಡ್ ಕಂಪನಿ ಮೆಡ್ರಾಸ್ ನಲ್ಲಿ ಇರೋ ಮೆಡ್ರಾಸ್ ಮೋಟಾರ್ ಸೈಕಲ್ ಅನ್ನೋ ಕಂಪನಿಯ ಜೊತೆ ಕೈ ಜೋಡಿಸಿ 800 350 ಸಿಸಿ ಬುಲೆಟ್ ಮೋಟಾರ್ ಸೈಕಲ್ ಗಳನ್ನು ಭಾರತಕ್ಕೆ ಇಂಪೋರ್ಟ್ ಮಾಡುತ್ತಾರೆ ಆಗಿನಿಂದ ಮದ್ರಾಸ್ ಮೋಟಾರ್ ಸೈಕಲ್ ಕಂಪನಿ ಎನ್ಫೀಲ್ಡ್ ಇಂಡಿಯಾ ಅನ್ನೋ ಹೆಸರಿನಿಂದ ಭಾರತದಲ್ಲಿ ರಾಯಲ್ ಎನ್ಫೀಲ್ಡ್ ಬೈಕ್ ಗಳನ್ನು ಮಾರಾಟ ಮಾಡುತ್ತೆ ಆ ಸಮಯದಲ್ಲಿ ಮದ್ರಾಸ್ ಮೋಟಾರ್ ಸೈಕಲ್ ಕಂಪನಿಯಲ್ಲಿ ಕೇವಲ ಬಿಡಿ ಭಾಗಗಳನ್ನು ಅಸೆಂಬ್ಲಿಂಗ್ ಮಾತ್ರ ಮಾಡುತ್ತಿದ್ರು 1962 ನೇ ವರ್ಷದಲ್ಲಿ ಮೆಡ್ರಾಸ್ ಮೋಟಾರ್ ಸೈಕಲ್ ಕಂಪನಿ ಬಿಡಿ ಭಾಗಗಳನ್ನು ಕೂಡ ಭಾರತದಲ್ಲೇ ತಯಾರು ಮಾಡೋ ಲೈಸೆನ್ಸ್ ಅನ್ನು ಪಡೆಯುತ್ತೆ 1971 ನೇ ವರ್ಷದಲ್ಲಿ ರಾಯಲ್ ಎನ್ಫೀಲ್ಡ್ ಕಂಪನಿ ಇಂಗ್ಲೆಂಡ್ ನಲ್ಲಿ ಪೂರ್ತಿಯಾಗಿ ಮುಚ್ಚಿ ಹೋಗುತ್ತೆ ಅದೇ ಸಮಯದಲ್ಲಿ ಎನ್ಫೀಲ್ಡ್ ಇಂಡಿಯಾವನ್ನು ರಾಯಲ್ ಎನ್ಫೀಲ್ಡ್ ಆಗಿ ಬದಲಾಯಿಸೋದಕ್ಕೆ ಮೆಡ್ರಾಸ್ ಮೋಟಾರ್ ಸೈಕಲ್ ಕಂಪನಿ ಪೂರ್ತಿಯಾಗಿ ಅಧಿಕಾರವನ್ನು ಪಡೆಯುತ್ತೆ 1990 ನೇ ವರ್ಷದಲ್ಲಿ ರಾಯಲ್ ಎನ್ಫೀಲ್ಡ್ ಕಂಪನಿ ಈಚರ್ ಇಂಡಿಯಾ ಕಂಪನಿ ಜೊತೆ ಕೊಲಬರೇಟ್ ಆಗುತ್ತೆ 1994 ನೇ ವರ್ಷದಲ್ಲಿ ರಾಯಲ್ ಎನ್ಫೀಲ್ಡ್ ಕಂಪನಿ ಈಚರ್ ಇಂಡಿಯಾ ಕಂಪನಿ ಜೊತೆ ಪೂರ್ತಿಯಾಗಿ ಬೆರೆತು ಹೋಗುತ್ತೆ ನಂತರ 1994 ರಿಂದ 2002 ರ ಮಧ್ಯದಲ್ಲಿ ಈ ಕಂಪನಿ ಪೂರ್ತಿಯಾಗಿ ನಷ್ಟದ ಪಾಲಾಗುತ್ತೆ 2002 ರಲ್ಲಿ ಈ ಕಂಪನಿ ಜೈಪುರ್ ನಲ್ಲಿ ಇರೋ ತಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನು ಪೂರ್ತಿಯಾಗಿ ಕ್ಲೋಸ್ ಮಾಡುತ್ತೆ ನಂತರ 2005 ರಲ್ಲಿ ರಾಯಲ್ ಎನ್ಫೀಲ್ಡ್ ಕಂಪನಿಗೆ 50 ವರ್ಷ ಪೂರ್ತಿಯಾದರಿಂದ ಚೆನ್ನೈನಲ್ಲಿ ಇರೋ ತನ್ನ ಪ್ಲಾಂಟ್ ನಲ್ಲಿ ಹಳೆಯ ಬೈಕ್ ಗಳನ್ನು ರೀಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಾರಾಟಕ್ಕೆ ಬಿಡುಗಡೆ ಮಾಡುತ್ತೆ ಆಗಿನಿಂದ ರಾಯಲ್ ಎನ್ಫೀಲ್ಡ್ ಕಂಪನಿ ಹಿಂದೆ ತಿರುಗಿ ನೋಡಲಿಲ್ಲ ಒಂದು ಕಾಲದಲ್ಲಿ ಇಂಗ್ಲೆಂಡ್ ನಿಂದ ಭಾರತಕ್ಕೆ ಇಂಪೋರ್ಟ್ ಮಾಡ್ಕೊಳ್ತಿದ್ರು ಆದರೆ ಈಗ ಭಾರತದಿಂದ ಇಂಗ್ಲೆಂಡ್ ಗೆ ಎಕ್ಸ್ಪೋರ್ಟ್ ಮಾಡುತ್ತಿದ್ದಾರೆ ಈ ರೀತಿಯಾಗಿ ರಾಯಲ್ ಎನ್ಫೀಲ್ಡ್ ಕಂಪನಿ ಬೆಳೆದು ಬಂತು ರಾಯಲ್ ಎನ್ಫೀಲ್ಡ್ ಬೈಕ್ ಪ್ರಪಂಚದಲ್ಲೇ ಲಾಂಗೆಸ್ಟ್ ರನ್ನಿಂಗ್ ಮೋಟಾರ್ ಸೈಕಲ್ ಬೈಕ್ ಭಾರತದಲ್ಲೇ ಮೊದಲು 4 ಸ್ಟ್ರೋಕ್ ಇಂಜಿನ್ ತಯಾರು ಮಾಡಿದ್ದು ಕೂಡ ರಾಯಲ್ ಎನ್ಫೀಲ್ಡ್ ಕಂಪನಿನೇ 1990 ನೇ ವರ್ಷದಲ್ಲಿ ರಾಯಲ್ ಎನ್ಫೀಲ್ಡ್ ಡೀಸೆಲ್ ಇಂಜಿನ್ ಮೋಟಾರ್ ಸೈಕಲ್ ಅನ್ನು ತಯಾರು ಮಾಡುತ್ತೆ ಆದರೆ ಅದು ಸಕ್ಸಸ್ ಆಗಲಿಲ್ಲ ನಂತರ 2002 ರಲ್ಲಿ ಇದನ್ನು ಪೂರ್ತಿಯಾಗಿ ನಿಲ್ಲಿಸಿಬಿಡುತ್ತಾರೆ ರಾಯಲ್ ಎನ್ಫೀಲ್ಡ್ ಕಂಪನಿಯನ್ನು ಮೊದಲು ಯುದ್ಧ ಸಾಮಗ್ರಿಗಳನ್ನು ತಯಾರು ಮಾಡಲು ಸ್ಟಾರ್ಟ್ ಮಾಡುತ್ತಾರೆ 1955 1959 ರ ಮಧ್ಯದಲ್ಲಿ ರಾಯಲ್ ಎನ್ಫೀಲ್ಡ್ ಬೈಕ್ ಭಾರತದಿಂದ ಅಮೆರಿಕಾಗೆ ಎನ್ಫೀಲ್ಡ್ ಇಂಡಿಯಾ ಅನ್ನೋ ಹೆಸರಿನಿಂದ ಎಕ್ಸ್ಪೋರ್ಟ್ ಆಗ್ತಿದ್ವು ಒರಿಜಿನಲ್ ರಾಯಲ್ ಎನ್ಫೀಲ್ಡ್ ಸಿಂಬಲ್ ನಲ್ಲಿ ಒಂದು ಪಿರಂಗಿ ಗುರುತು ಮತ್ತು ಮೇಡ್ ಲೈಕ್ ಎ ಗನ್ ಅನ್ನೋ ಅಕ್ಷರಗಳಿರುತ್ತೆ 1962 ರಲ್ಲಿ ರಾಯಲ್ ಎನ್ಫೀಲ್ಡ್ ಕಂಪನಿ ಇಂಟರ್ಸ್ಪೆಕ್ಟರ್ ಅನ್ನೋ ಹೆಸರಿನಿಂದ 750 ಸಿಸಿ ಬೈಕ್ ಅನ್ನು ತಯಾರು ಮಾಡುತ್ತೆ ಆಗಿನ ಕಾಲದಲ್ಲಿ ಇದು ವರ್ಲ್ಡ್ ಫಾಸ್ಟೆಸ್ಟ್ ಬೈಕ್ ಈಗ ನಮಗೆ ಕಾಣಿಸ್ತಿರೋ ಬುಲೆಟ್ 350 ಸಿಸಿ 500 ಸಿಸಿ ಬೈಕ್ ಗಳು ಮೊದಲ ಬಾರಿ 1932 ರಲ್ಲಿ ತಯಾರು ಮಾಡುತ್ತಿದ್ರು 2011 ರಲ್ಲಿ ರಾಯಲ್ ಎನ್ಫೀಲ್ಡ್ ಚೆನ್ನೈನಲ್ಲಿ ತನ್ನ ಎರಡನೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನು ಸ್ಟಾರ್ಟ್ ಮಾಡುತ್ತೆ ಇಲ್ಲಿ ಪ್ರತಿದಿನ 800 ಬೈಕ್ ಗಳು ತಯಾರಾಗುತ್ತೆ 2014 ರಲ್ಲಿ ರಾಯಲ್ ಎನ್ಫೀಲ್ಡ್ ನಮ್ಮ ಭಾರತದಲ್ಲಿ 3 ಲಕ್ಷಕ್ಕಿಂತ ಹೆಚ್ಚು ಬೈಕ್ ಗಳನ್ನು ಮಾರಾಟ ಮಾಡುತ್ತೆ ಇದು ಆರ್ಲೆ ಡೇವಿಡ್ಸನ್ ಕಂಪನಿ ಪ್ರಪಂಚದಾದ್ಯಂತ ಮಾರಾಟ ಮಾಡಿದ ಸಂಖ್ಯೆಗಿಂತ ಹೆಚ್ಚು ಯು ಫ್ರೆಂಡ್ಸ್ ರಾಯಲ್ ಎನ್ಫೀಲ್ಡ್ ಕಂಪನಿಗೆ ಸಂಬಂಧಪಟ್ಟಂತ ಕೆಲವು ಆಸಕ್ತಿಕರ ವಿಷಯಗಳು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ವಿಡಿಯೋ ಕೆಳಗಡೆ ಕಾಣಿಸೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್ ಹ್ಯಾವ್ ಎ ನೈಸ್ ಡೇ